ಎಲ್ರಿಗೂ ನಮಸ್ಕಾರ. ವೈದೇಹಿಯವರ ಕವಿತೆಯ ಶೀರ್ಷಿಕೆ ಶಿವನ ಮೀಸುವ ಹಾಡು. ಅಭಿಷೇಕ ಮಾಡಿದಳು ಗೌರಿ ತ್ರಿಲೋಕ ಸಂಚಾರಿಗೆ, ಕರೆದೊಯ್ದಳು ಶಿವನ ಶುಭ್ರ ಸ್ನಾನಕ್ಕೆ. ಮೂಗಾಲು ಮಣೆಯಲ್ಲಿ ಮೂಗಣ್ಣಿನವನ ಕುಳ್ಳಿರಿಸಿ ಪ್ರೀತಿಯೊತ್ತಿ, ಮೂಜಗದಲೋಡಾಡಿ ಎಂತು ದಣಿದವೋ ಪಾದ ಎಂಬ ನೆಪತುದಿಯಿಂದ ಧೂಳನೆತ್ತಿ, ಯಾರ ಮನೆ ಬೀದಿಯದು ಪತ್ತೆ ಹಚ್ಚಿ ನಗುವ ನಟರಾಜನನು ಕರೆವಳೋ ಸ್ನಾನಕ್ಕೆ. ದುಃಖ ಹತ್ತಿಕ್ಕಿ ಮುಗೀತೆ ಬೇಟೆ ಪ್ರಶ್ನೆ ಚುಚ್ಚಿ, ಇದೋ ಈ ತಂಬಿಗೆ ನೀರು ಗಂಗೆಯವತಾರಕ್ಕೆ, ಇದು ಇಗೋ ಆ ಮಣಿಕರ್ಣಿಕೆಗೆ ಮಿಂದ ನದಿ ನೆನಪಿಗೆ ಒಂದೊಂದು ಬಿಂದಿಗೆ ನೀರು. ಕಡೆಯದಿಗೋ ನಿನ್ನ ಅನುದಿನದ ಬಡಕನಲು ಎಂದಾಗ, ನೀರೊಳಗೆ ಗೌರಿ ಕಂಬನಿ ಬಿಂದು ಮಿಸಕ್ಕನೆ ಬೆರೆತು ಬಿಸಿಯಾಗಲು ಐ ಎಂದ ಶಿವ ಬೆವರಿ. ನನ್ನನ್ನೇನೆಂದುಕೊಂಡೆ, ನಿನ್ನ ಬಿಟ್ಟರೆ ಶುದ್ಧ ಬೈರಾಗಿ. ಈ ಮಾತಿಗೆ ಶಿವನೇ ನಾನೆಷ್ಟನೆಯ ನಾರಿ ಎನ್ನುತ್ತಾ ಮೃದು ಚಿವುಟಿ ಮೀಸುವಳು ನಮ್ಮ ಗೌರಿ. ಬೈರಾಗಿ ಬೂದಿ ತೊಳೆಯುತ್ತಾ ಹಚ್ಚಗೆ ನೋಡುವಳು, ಮೆತ್ತಗೆ ಮೈ ಒರೆಸಿ ತಂಬಾಲು ಕುಡಿಸಿ ತೊಡೆಮೆತ್ತೆಯನ್ನು ನೀಡಿ ಕೋರುವಳು. ಶಿವ ಶಿವ ಎಲ್ಲ ನದಿಗಳ ನೆನೆದು ಮಲಗುದೇವ. ನುಡಿ ರೇಷ್ಮೆಯಡಿ ನಂಜು ನುಂಗಿದ ಕಿರಾತ, ಹೃದಯದಲ್ಲಿ ಕಚಗುಳಿಯ ಹೂವು ಹರಿಗೋಲು. ಕಚಗುಳಿಯ ಹರಿಗೋಲು ಹರನ ಹತ್ತಿಸಿಕೊಂಡು ಮತ್ತೆ ಸಾಗಿತು ಗೌರಿಯಿಂದ ದೂರ. ಶಿವನಿದ್ದೂ ಶಿವನಿಲ್ಲದಂಥ ಚೋದ್ಯಗಳೆಲ್ಲ ಹೊಸತೇನು ಶಿವಕಾಮಿಗೆ. ಮಿಸುಕಾಡದೆ ಕುಳಿತು ತಲ್ಲಣವ ತಡೆಯುವ ಆರ್ದ್ರ ಗರ್ವದ ಹುಡುಗಿ ನಮ್ಮ ಗೌರಿ. ಸಂಚಾರ ಮುಗಿಸಿ ಬರುವ ಈಶ್ವರ ಜೋಗಿ, ಗೌರಿ ಕರೆವಳು ಅವನ ಸ್ನಾನಕ್ಕಾಗಿ. ಮದ್ದಿನೆಣ್ಣೆಯ ಪೂಸಿ ಬಿದ್ದ ಕಂಗಳ ಒರೆಸಿ ಜ್ವರ ಹಿಡಿಸಿಕೊಂಡಿರುವ ಲೋಕ ಸಂಚಾರಿಗೆ ಕಿರಾತ ಕಡ್ಡಿಯ ಕಷಾಯ ಕುಡಿಸಿ. ಜ್ವರ ಹಿಡಿಸಿಕೊಂಡಿರುವ ಲೋಕ ಸಂಚಾರಿಗೆ ಕಿರಾತ ಕಡ್ಡಿಯ ಕಷಾಯ ಕುಡಿಸಿ. ಧನ್ಯವಾದಗಳು.